ಈ ಬಾರಿ ಕಾಂಗ್ರೆಸ್ ಟಿಕೆಟ್ ಯಾರಿಗೆ ಏನಂತಾರೆ ತುಮಕೂರು ನಗರ ಕಾರ್ಪೊರೇಟರ್ಗಳು ಇಕ್ಬಾಲ್ ಅಹಮದ್ಗೆ ಬೆಂಬಲ ನೀಡುವಂತೆ ಶಫಿ ಅಹಮದ್ ಹೇಳಿದ್ದು ನಿಜಾನಾ ಕಾರ್ಪೊರೇಟರ್ ನಯಾಜ್ ಅಹಮದ್ ಮನೆಗೆ ಹಟಿಕ ಬಾಬು ಭೇಟಿ ನೀಡಿದ್ದೇಕೆ ಅಮೋಕ್ ಟಿವಿಗೆ ತುಮಕೂರು ನಗರದ ಕಾಂಗ್ರೆಸ್ ಕಾರ್ಪೊರೇಟರ್ಗಳ ಸ್ಫೋಟಕ ಹೇಳಿಕೆ ನಮಗೆ ತುಮಕೂರಿನಲ್ಲಿ ಲೋಕಲ್ ನಮ್ಮ ರಫೀಕ್ ಸಾಹೇಬ್ ಸಿಗಬೇಕು ಅಂತ ನಮ್ಮ ಅಕ್ಕ ನಾವು ಅಭಿಲಾಷೆ ಪಡ್ತಾ ಇದ್ದೀವಿ ಹೋಗೋ ಪೋವಾದಿಲ್ಲ ಅವ್ರೇನು ನಾನು ಸ್ಪರ್ಧೆ ಮಾಡಲ್ಲ ಅನ್ನೋದು ಆಮೇಲೆ ಅಟಿಕಾ ಬಾಬುಗೇನು ಅವ್ರಿಗೇನು ಇದು ಮಾಡ್ತಾ ಇದಾರೆ ಅದೆಲ್ಲ ಊಹಾಪೋಹಗಳು ನಮ್ಮ ರಫೀಕ್ ಸಾಹೇಬ್ ನಿಂತ್ಕೋತಾರೆ ನಿಂತ್ಕೋಬೇಕು ಅಂತ ನಮ್ಮ ಏನು ಕಾರ್ಪೊರೇಟರ್ಸ್ 11 ಜನ ಇದ್ದೀವಿ ಕಾಂಗ್ರೆಸ್ ಕಾರ್ಪೊರೇಟ್ ಎಲ್ಲರದು ನಾವು ಎಲ್ಲರೂ ಅವರು ಅವರೇ ನಿಂತ್ಕೊಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಅವರೇ ನಾವು ಯಾವತ್ತೂ ರಫೀಕ್ ಸಾಹೇಬರಿಗೆ ಬೆಂಬಲ ಕೊಟ್ಟಿದ್ದೀವಿ ನಾವು 11 ಜನನು ಕಾರ್ಪೊರೇಟರ್ ಏನಿದ್ದೀವಿ ರಫೀಕ್ ಸಾಹೇಬರು ಪರಾನೇ ಇದ್ದಿದ್ದು ನಾವು ಏನು ಇರು ಅವರು ಇರುತ್ತಾ ಇರಲಿಲ್ಲ ನಾವು ಅದು ಯಾವಾಗ ಅಕಸ್ಮಾತ್ ಅವ್ರಿಗೇನು ಮಿಟ್ಕೊಳ್ಳಲ್ಲ ಅಂತ ಬೇಜಾರಾಯಿತು ನನಗೆ ಗೊತ್ತಿದ್ದೀಗ ಆವಾಗ ಈಗ ನಮಗಂತೂ ರಾಜಕೀಯದಲ್ಲಿ ನಮಗೆ ಮೊದಲನೇ ಪ್ರಶ್ನೆ ನಮಗೆ ಗುರುಗಳಾದವರು ನಮ್ಮ ಶಫಿ ಸಾಹೇಬರು ಕಾಂಗ್ರೆಸ್ಸಲ್ಲಿ ಆವಾಗ ನಮ್ಮ ಎಂ ಪಿ ಬಸವರಾಜು ಇದ್ದಾಗ ಅವರು ಅವ್ರ ಜೊತೆಲೆ ನಾನು ಅವ್ರ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಇವತ್ತೂ ಅವ್ರ ಜೊತೆಲೆ ಶಫಿ ಸಾಹೇಬರು ಆದೇಶ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಈಗ ಅವತ್ತಂತೂ ಕರೆದು ಅಂತೂ ನಮಗೆ ಹೇಳಿದ್ದು ಕಾಲೇಜಲ್ಲಿ ಎಚ್ ಎಮ್ ಎಸ್ ಕಾಲೇಜ್ ಅದು ಬೆಂಬಲ ನೀಡಿ ಅಂತ ಅವರು ಶಫಿ ಸಾಹೇಬರು ಹೇಳಿದಾಗ ಅವರು ಕರ್ದು ನನಗೆ ಮಾತಾಡಿದ್ದು ನಿಜ ಶಫಿ ಸಾಹೇಬರೇ ಖುದ್ದಾಗಿ ನನಗೆ ಅವತ್ತು ಮೇಯರ್ ಕಪ್ ಕೊನೆ ಹಂತದಲ್ಲಿ ಭಾನುವಾರ ದಿವಸ ನೈಟ್ ನನಗೆ ಫೋನ್ ಮಾಡಿದರು ನೈಟ್ ಫೋನ್ ಮಾಡಿದಾಗ ಏನಾಗಿತ್ತು ಅಂದರೆ ತಿರುಗಾ ನಾನು ಬರೋಕ್ಕಾಗ್ತಾ ಇಲ್ಲ ಇಲ್ಲೆಲ್ಲ ಬಹುಮಾನ ಎಲ್ಲ ಕೊಡಬೇಕಾದ್ರೆ ಅವಾಗ ನಮ್ಮ ವಿನಾಯಕ್ ಸಾಹೇಬರೆಲ್ಲ ಇದ್ದರು ಅವಾಗ ನಾನು ಎಲ್ಲರಿದ್ದೀರ ಅಂದ್ರೆ ನಾನು ಇಲ್ಲ ಬೆಳಿಗ್ಗೆ ಮಾತಾಡ್ತೀನಿ ಅಂತ ಹೇಳಿದೆ ಆಮೇಲೆ ತಿರುಗಾ ಅವ್ರು ನನಗೆ ಫೋನ್ ಮಾಡಿದ್ದೆ ಕಾಲೇಜಲ್ಲಿರ್ತೀನಿ ಬನ್ನಿ ಅಂದರು ನನಗೆ ಕರೆದರು ನನಗೆ ಯಾಕಾವತ್ತು ಏನಕ್ಕೋ ಕತ್ತೋ ಕರಿತಾವ ದೊಡ್ಡವರು ಅಂತ ನಾನು ನಮ್ಮ ಕುಮಾರ್ ಅವ್ರಿಗೂ ಕರ್ಕೊಂಡೋದೆ ಕರ್ಕೊಂಡೋದಾಗ ಹೇಳಿದ್ದಂತೂ ಸತ್ಯ ಏನಿರೋದು ನಮ್ಮ ಇವ್ನು ಇಟ್ಕೊಳ್ಳಲ್ಲ ರಫೀಕ್ ನಮ್ಮ ಜೊತೆಲಿ ಬೆಳೆದಿರೋ ಹುಡುಗನಿಗೆ ಬೇಕು ನೀವು ಸಪೋರ್ಟ್ ಮಾಡಿ ಅಂತ ಆವಾಗ ಹೇಳಿರೋದು ಈಗಲ್ಲ ಆಮೇಲೆ ಆವಾಗ ನಾನು ಕರ್ಕೊಂಡೋದಾಗ ಅದೇನೋ ಅದು ನನಗೆ ಗೊತ್ತಿಲ್ಲ ಅವ್ರ ಮೇಲೆ ಫ್ಯಾಮಿಲಿಲಿ ಏನು ಮ್ಯಾಟರ್ ನಡೀತು ನನಗೆ ಗೊತ್ತಿಲ್ಲ ಅದು ಈಗ ವಿಚಾರದಲ್ಲಿ ಹೇಳಿದ್ದು ಈಗ ಆವತ್ತು ನಾನು ಹೋದಾಗ ಹೇಳಿದ್ರು ನನಗೂ ಒತ್ತು ಒತ್ತು ಹೇಳಿದ್ರು ನೀವು ಸದಸ್ಯರೆಲ್ಲ ಒಂದು ಮೀಟಿಂಗ್ ಕರೀರಿ ಇಕ್ಬಾಲ್ ಅಹಮದ್ಗೆ ನೀವೆಲ್ಲ ಸದಸ್ಯರು ಸೇರಿ ಎಲ್ಲರೂ 11 ಜನ ಸಪೋರ್ಟ್ ಮಾಡಿ ಅಂತ ಯಾಕಂದರೆ ನಾನು ಅವರು ಪಕ್ಷದಲ್ಲಿ ನಾನು ಹಿರಿಯ ಸದಸ್ಯ ಆಗಿ ಹೇಳಿದ್ರು ಆಮೇಲೆ ಇವ ಕುಮಾರ್ ಮುಂದೆನೂ ಹೇಳಿದ್ರು ಕುಮಾರ್ ನನ್ನ ಜೊತೆಲೇ ಇದ್ದರು ಅವ್ರ ಮುಂದೆನೂ ಹೇಳಿದ್ರು ಈಗ ಹೇಳಿ ಆಮೇಲೆ ತಿರ್ಗಾ ಏನಾಯಿತು ಕರೆದಾಗ ತಿರ್ಗಾ ಬೇಡ ಮೀಟಿಂಗ್ ಬೇಡ ಅಂತ ಹೇಳಿದ ತಕ್ಷಣ ನಾವೇನು ಮಾಡ್ತು ಆವತ್ತಿಂದ ಮೀಟಿಂಗ್ ಮಾಡಲಿಲ್ಲ ಆಮೇಲೆ ತಿರ್ಗಾ ಏನಾಯಿತು ಅಂದರೆ ನಮ್ಮ ಇದರೊಳಗೆ ಈಗ ಇಕ್ಬಾಲ್ ಅಹಮದೇ ಅಂತ ನನಗೇನು ಇಲ್ಲ ಅಟಿಕಾ ಬಾಬುನು ನಮ್ಮ ಮನೆಗೂ ಬಂದಿದ್ರು ನಮ್ಮ ತೋಟಕ್ಕೂ ಬಂದಿದ್ರು ಅವ್ರು ಇಕ್ಬಾಲ್ ಅಹಮದೇ ಅಂತ ನಾನೇನು ಇದೇವಲ್ಲ ಈಗ ನನಗೇನಂದರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗೆ ಇವರು ಇವ್ರ ಹಿಂದೆ ಜರುಗಿದ್ದಕ್ಕೆ ಇನ್ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗನ ಕೊಡಲಿ ನಾವು ಅಂತ ಈಗ ಹೈಕಮಾಂಡ್ ತೀರ್ಮಾನ ಹೈಕಮಾಂಡ್ ತೀರ್ಮಾನ ಏನನ್ನ ನಾವಂತೂ ಲೋಕಲ್ಗೆ ಕೊಡಿ ಅಂತ ನಾವಂತೂ ಸದಸ್ಯರೆಲ್ಲ ಲೆಟ್ರ್ ಕೊಟ್ಟಿರೋದು ನಿಜ ಲೋಕಲ್ಗೆ ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಇಷ್ಟು ವರ್ಷದಿಂದ ದುಡ್ಕೊಂಬಂದವರು ಈಗ ಎಷ್ಟೋ ಜನ ನಮ್ಮ ತುಮಕೂರಲ್ಲಿ ಕ್ಯಾಂಡಿಡೇಟ್ಗಳು ಅವರು ಈಗ ಏನಾನ ಕ್ಯಾಂಡಿಡೇಟ್ ಇಲ್ಲ ಅಂದಿದ್ರೆ ಏನು ಹೇಳ್ಬೋದು ಈ ತುಮಕೂರಲ್ಲಿ ಇರುವಾಗ ಅವರು ಬಂದು ಏಕಾಏಕಿ ಬಂದು ಇವರು ಜೆ ಡಿ ಎಸ್ ಅಲ್ಲಿ ಇದ್ದಿದ್ದು ಇಲ್ಲ ಅಟಿಕಾ ಬಾಬು ಅವರಿಗೆ ಬೆಂಬಲ ಮಾಡಿ ಅಂತ ಶಫಿ ಸಾಹೇಬರ ಬಾಯಲ್ಲಿ ಯಾವತ್ತೂ ಬಂದಿಲ್ಲ ನಾನಂತೂ ಅದು ಒಂದು ಹೇಳ್ತಕ್ಕ ಯಾವತ್ತೂ ಕರೆದು ನನಗೆ ಹೇಳಲಿಲ್ಲ ಅಟಿಕಾ ಬಾಬು ಅವರಿಗೆ ಏನಾದರೂ ಸಪೋರ್ಟ್ ಕೊಡಿ ಈಗ ಶಫಿ ಸಾಹೇಬರು ಮಗ ಅಟಿಕಾ ಅವ್ರ ಮನೆಗೆ ಹೋಗಿದ್ದು ಯಾಕೆ ಅಂದರೆ ಅದು ನೀವು ಅವ್ರಿಗೆ ಕೇಳಬೇಕಾಗ್ತದೆ ಈಗ ನನಗೇನು ಗೊತ್ತ ಅದು ಯಾ ಫಸ್ಟ್ ನನಗೇನು ಹೇಳೋಗಿಲ್ಲ ಅವರು ಅವ್ರು ಯಾಕೆ ಕಾರಣ ಮುಖಾಂತರ ಅದಕ್ಕೆ ಶಫಿ
ಕಾರ್ಪೊರೇಟರ್ ಗೆ ಗೊಂದಲ ಮಾಡೋದ್ರಲ್ಲಿ ಅಂತದೇನು ಅವರು ಅಂತ ರಾಜಕಾಣಿ ಅವರಿಗೆ ಹೇಳ್ಕೊಳ್ಳೋದು ಅಂತ ಏನು ಇಲ್ಲ ಅವರು ನಮ್ಮ ತುಮಕೂರಿಗೆ ಈಗ ನಮ್ಮ ಡಿಸ್ಟ್ರಿಕ್ಟ್ ಗೆ ಅವರು ಎಂಎಲ್ಎ ಆದವರು ರಾಜಕಾಣಿ ಮಾಡಿ ಒಳ್ಳೆ ಅಂತ ಆಡಳಿತ ಕೊಟ್ಟವರೇ ಈಗ ಅವರ ಪಿರಿಯಡ್ ಅಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ನಮ್ಮ ಕರ್ನಾಟಕದಲ್ಲೇ ಶಫಿ ಅಹಮದ್ ಅವರು ಏನಂತ ಹೇಳಿದ್ರು ಅದಕ್ಕೆ ಹೇಳ್ತಾರೆ ನಮ್ಮ ಬೆಂಬಲ ಕಾಂಗ್ರೆಸ್ ಇಂದ ಯಾರಿಗೆ ಬಿ ಫಾರಂ ಖಚಿತ ಈಗ ಅದಂತೂ ನಾವು ಲೋಕಲ್ ಕೊಡಿ ಅಂತಿದ್ದೀವಿ ಈಗ ಹೆಗ್ಬಾಳೆ ಆಗಲಿ ನಮ್ಮ ರಫೀಕ್ ಸಾಹೇಬ್ರಿ ಆಗಲಿ ರಫೀಕ್ ಸಾಹೇಬ್ರಿಗೆ ನಿಂತ್ಕೊಳ್ತೀವಿ ಅಂತವ್ರೆ ಈಗ ರಫೀಕ್ ಸಾಹೇಬ್ರಿಗೆ ಕೊಟ್ಟರು ನಾವು ಸಪೋರ್ಟ್ ಮಾಡಬೇಕಾದ್ರೆ ಹೈಕಮಾಂಡಲ್ಲಿ ಈಗ ನಮ್ಮ ಹೈಕಮಾಂಡ್ ಅಂತ ಒಂದು ಐತೆ ಈಗ ಹೈಕಮಾಂಡಲ್ಲಿ ಏನು ತೀರ್ಮಾನ ಈಗ ನಾವು ಪಾರ್ಟಿ ಬಿಟ್ಟು ಬೇರೆ ಪಾರ್ಟಿ ಅಂತ ಏನಾದ್ರು ಆ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಈಗ ಪಾರ್ಟಿಯಿಂದ ಯಾರಿಗೆ ಹೈಕಮಾಂಡ್ ಘೋಷಣೆ ಮಾಡಿ ಬಿ ಫಾರಂ ಕೊಡ್ತಾರೋ ಅದಂತೂ ಎರಡೇ ಹೆಸರು ಹೋಗಿರೋದಂತ ನನಗೂ ದೊಡ್ಡ ವಿಚಾರದಲ್ಲಿ ಹೇಳ್ತಾ ಇದೆ ಇಕ್ಬಾಲ್ ಅಹಮದ್ ಮತ್ತು ರಫೀಕ್ ಅಹಮದ್ ಅವರಿಬ್ಬರಲ್ಲಿ ಬೇಕಾದ್ರೆ ಯಾರಿಗೆ ತರ್ತಾರೋ ಅವ್ರಿಗೆ ನಾವು ಲಕ್ ಪಡ್ತೀವಿ ನನ್ನಂತೂ ನನಗೆ ಕರೆದೇಳಿರೋದಕ್ಕೆ ನಾನು ಹೇಳ್ತೀನಿ ಈಗ ನಾನು ಈಗ ಕೈ ಈಗ ನಮ್ಮ ರಫೀಕ್ ನಾವು ಯಾವಾಗಲೂ ನಾನು ಹೇಳ್ತಾ 11 ಜನನೂ ರಫೀಕ್ ಸಾಹೇಬ್ರ ಪರನೇ ಇದ್ದಿತ್ತು ಈಗ ಅವರು ಒಂಚೂರು ಹೇಳಿದ್ದಕ್ಕೆ ಅವಾಗ ನಾವು ಮಾತು ಕೊಟ್ಟಿದ್ವಿ ಬರೋದು ಈಗಲೂ ಅಷ್ಟೇ ಏನಾನ ಬಿ ಫಾರಂ ಯಾರಿಗನ ರಫೀಕ್ ಸಾಹೇಬ್ರಿಗೆ ಕೊಡಲಿ ಇಕ್ಬಾಲ್ ಇವ್ರಿಗೆ ಹೈಕಮಾಂಡಲ್ಲಿ ಯಾರಿಗನ ತೀರ್ಮಾನ ಮಾಡಿಕೊಡ್ತಾರೆ ಈಗ ಈಗ ಮೊನ್ನೆ ನೀವು ನೋಡ್ದಂಗೆ ಅತಿಕ್ ಅಹಮದ್ಗೆ ಆಗಲೇ ಬಿ ಫಾರಂ ಸಿಕ್ಬಿಟ್ಟಿದ್ದೆ ಅಂತ ಆಗಲೇ ಇಲ್ಲ ಸೋಷಿಯಲ್ ಇದರಲ್ಲಿ ಮೊಬೈಲಲ್ಲೆಲ್ಲ ಓಡಾಡ ಅದಕ್ಕೆ ಈಗ ಅತಿಕ್ ಅಹಮದ್ನು ಕ್ಯಾಂಡಿಡೇಟೆ ಇಲ್ಲ ನಾವು ಈ ವಿಚಾರದಲ್ಲಿ ಯಾವುದು ಉಲ್ಟಾ ಹೊಡೆದಿಲ್ಲ ಅವತ್ತು ಶಫಿ ಸಾಹೇಬ್ರ ಮನೇಲಿ ಏನಾಯಿತು ಶಫಿ ಸಾಹೇಬ್ರ ತಕ್ಕ ಹೋಗಿದ್ದು ಸತ್ಯ ಅವ್ರು ಹೇಳಿದ್ದು ಯಾವುದೇ ಕಾರಣಕ್ಕೂ ಹೊರಗಡೆಯವ್ರಿಗೆ ಆದ್ಯತೆ ಮಾಡಬಾರ್ದು ತುಮಕೂರು ನಗರದಲ್ಲಿ ಸಮರ್ಥವಾಗಿ ಚುನಾವಣೆ ಮಾಡೋದ್ರಿಂದ ಹಿಡಿದು ಸಮರ್ಥವಾಗಿ ಸರ್ವಿಸ್ ಮಾಡೋಕ್ಕೆ ಜನ ಇದ್ದಾರೆ ಯಾವುದೇ ಕಾರಣಕ್ಕೂ ಹೊರಗಡೆಯವರು ನೀವು ಸಪೋರ್ಟ್ ಮಾಡಬೇಡಿ ಅಂತಕ್ಕಂಥ ಸಂದೇಶ ಶಫಿ ಸಾಹೇಬ್ರು ಕೊಟ್ಟಿದ್ದ ಸತ್ಯ ಅದಾದಮೇಲೆ ಡಾಕ್ಟರ್ ರಫೀಕ್ ಅಹಮದ್ ಅವರು ಇದುವರೆಗೂ ಎಲ್ಲೂ ಸಹ ನಾನು ನಿಂತ್ಕೊಳ್ಳೋದಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅವರು ನಾನೇ ಅಭ್ಯರ್ಥಿ ಅಂತಕ್ಕಂಥದ್ದು ಈಗಲೂ ಹೇಳ್ತಾ ಇದ್ದಾರೆ ಅವರೇ ಪ್ರಬಲವಾದ ಅಭ್ಯರ್ಥಿ ನಾವು 11 ಜನ ಏನು ಮಹಾನಗರ ಪಾಲಿಕೆ ಸದಸ್ಯ ಇದ್ದೀವಿ ನಾವು ಸಹ ತುಮಕೂರು ನಗರದಲ್ಲಿ ಒಂದು ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಲೆಟರ್ಡಲ್ಲಿ ನಾವೇನು ಮಾಡಿದ್ವಿ ಯಾರಿಗೆ ನೀವು ಆಯ್ಕೆ ಮಾಡಿದ್ರು ಲೋಕಲ್ವರೆಗೆ ಆಯ್ಕೆ ಮಾಡಿ ಅಂತ ಇಡೀ ಸದಸ್ಯರು ಪ್ಲಸ್ ಬ್ಲಾಕ್ ಕಾಂಗ್ರೆಸ್ ಸದಸ್ಯರುಗಳು ಸಹಿ ಹಾಕ್ಬಿಟ್ವಿ ಎರಡನೇದು ಪೂಜ್ಯ ಮಹಾಪೌರ್ ಲೆಟರ್ಡಲ್ಲಿ ನಾವು ಡಾಕ್ಟರ್ ರಫೀಕ್ ಅಹಮದ್ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ನಾವು ಮೆನ್ಷನ್ ಮಾಡಿಕೊಟ್ಟಿರೋದು ಸತ್ಯ ಆಮೇಲೆ ನಾವು ಆ ಸ್ಟ್ಯಾಂಡ್ಗೆ ಬದ್ಧವಾಗಿರ್ತೀವಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಒಳ್ಳೆ ಆಡಳಿತ ಕೊಟ್ಟವರೇ ತುಮಕೂರಿಗೆ ಸ್ಮಾರ್ಟ್ ಸಿಟಿ ಅನ್ನೋ ಫಂಡ್ ತರೋಕ್ಕೂ ಸ್ಮಾರ್ಟ್ ಸಿಟಿಯಲ್ಲಿ ಸೆಲೆಕ್ಟ್ ಆಗೋಕ್ಕೂ ಅವ್ರ ಶ್ರಮ ಭಾಳಷ್ಟು ಐತೆ ಅದರೊಳಗೆ ಜನದ ಮಧ್ಯೆ ಇದ್ದು ಜನಕ್ಕೆ ಸ್ಪಂದಿಸೋರೆ ತುಂಬ ಒಳ್ಳೆ ಕೆಲಸ ಮಾಡೋರೆ ಆ ಪಾರ್ಟಿನವ್ರು ಈ ಪಾರ್ಟಿನವ್ರು ಅಂತ ಯಾವತ್ತೂ ಭೇದ ಭಾವ ಮಾಡಿಲ್ಲ ಎಲ್ಲರಿಗೂ ಒಂದೇ ಎಲ್ಲ ತುಮಕೂರು ಕ್ಷೇತ್ರದವರು ಅಸೆಂಬ್ಲಿಯವರು ಅಂತ ಎಲ್ಲರಿಗೂ ಕೆಲಸ ಮಾಡ್ಕೊಟ್ಟಾರೆ ಅದರಿಂದ ರಫೀಕ್ ಅಹಮದ್ ಕೊಡಬೇಕಂತ ರಫೀಕ್ ಅಹಮದ್ ಅವರೇ ನಿಲ್ಬೇಕಂತ ನಾನು ಒಂದು ವೇಳೆ ಇಕ್ಬಾಲ್ ಅಹಮದ್ ಅವರಿಗೆ ಟಿಕೆಟ್ ಕೊಟ್ಟು ಸರ್ ಕೊಟ್ಟರೆ ಈಗ ನಮ್ಮ ಹಿರಿಯರು ಹೇಳ್ದಂಗೆ ನಯಾಜಣ್ಣ ಕುಮಾರಣ್ಣ ಅವ್ರು ಹೇಳ್ದಂಗೆ ಪಾರ್ಟಿಯಿಂದ ಯಾರಿಗೆ ಟಿಕೆಟ್ ಕೊಡ್ತಾರೋ ನಾವು ಪಾರ್ಟಿಗೆ ಬದ್ಧ ಇರ್ತೀವಿ ಪಾರ್ಟಿಗೆ ನಿಶ್ಚಯ ನಾವು ಸರ್ ಹೇಳ್ತಿದ್ದೀನಲ್ಲ ಅದೇ ಪಾರ್ಟಿಯಿಂದ ಈಗ ಅವ್ರಿಗೆ ಕೊಟ್ಟರೆ ನಾವು ಮಾಡಲೇಬೇಕಾಗುತ್ತೆ ಅಂದರೆ ಬರೋದು ಎರಡೇ ಮಾತೇ ಇಲ್ಲ ಅದು ಅವರೇ ಸೂತವಾದ ವಿಭಕ್ತಿ ಅವರೇ ಟಿಕೆಟ್ ತರೋದವ್ರೇ ನಿಲ್ಲೋದವ್ರೇ ಅದ್ರಲ್ಲಿ ಎರಡನೇ ಮಾತೇ ಇಲ್ಲ ಅದು ಬೇರೆ ಯಾರೇ ತಂದ್ರೂ ನಮಗೆ ಹೈಕಮಾಂಡು ರಫೀಕ್ ಸಾಹೇಬ್ರೇ ಅವ್ರ ಮುಖಾಂತರನೇ ನಾವು ಎಲೆಕ್ಷನ್ ಮಾಡೋದು ಕಾಂಗ್ರೆಸ್ ಎಲೆಕ್ಷನ್ ಯಾರೇ ತರಲಿ ತುಮಕೂರಲ್ಲಿ ಅವ್ರ ಮುಖಾಂತರನೇ ಅವರೇ ಹಿರಿಯವರು ಅವ್ರ ಜೊತೆ ಕೂಡಿ ಕಾಂಗ್ರೆಸ್ ಪಕ್ಷವನ್ನು ಕೆಲಸ ಮಾಡೋಕ್ಕೆ ನಾವೆಲ್ಲ ರೆಡಿ ಇದ್ದೀವಿ ನೋಡಿ ಅದು ಅಟಿಕಾವ್ ಬೆಳಿರೋದು ನಮ್ಮ ಡಾಕ್ಟರ್ ರಫೀಕ್ ಸಾಹೇಬ್ರು ಏನು ಹೇಳಿರೋ ಅದು ಡಾಕ್ಟರ್ ಸಾಹೇಬ್ ನೋಡಿ ನಮಗೆ ಹೈಕಮಾಂಡ್ ನಮ್ಮ ರಫೀಕ್ ಸಾಬ್ ಶಫಿ ಸಾಬ್ ಇಬ್ರಾಹಿಮ್ ಅವ್ರು ಎಂಥ ರಾಜಕಾರಣಿ ಯಾವುದೇ ಥರದ್ದಾಗಲಿ ಅವರ ಒಂದು ದೊಡ್ಡದು ಮಾತಾಗಲಿ ರೋಡಿದಂ ಥರ ಬಿಹೇವ್ ಮಾಡೋದಾಗಲಿ ಅವ್ರ ವಂಶದಲ್ಲೇ ಬಂದಿಲ್ಲ ಯಾರೋ ಮಾಡ್ತಾಯಿದ್ದಾರೆ ಮಾಡ್ಕೊಳ್ಳಿ ನನ್ನ ಹೆಸರು ಹೇಳ್ಕೊಳ್ತಾರೆ ಹೇಳ್ಕೊಳ್ಳಿ ಅದು ಅವ್ರಿಗೆ ಅಭಿಪ್ರಾಯ ಅವ್ರಿಗೇನು ಅವ್ರಿಗೇನು ಸಂಕಚ ಇಲ್ಲ ಅವ್ರಿಗೆ ಮಾಡ್ಕೊಂಡು ಮಾಡ್ಕೊಳ್ತಾ ಇಲ್ಲಿ ನಮಗೇನು ತೊಂದರೆ ಇಲ್ಲ ಏನೇ ಯಾರೇ ಟಿಕೆಟ್ ತಂದ್ರೂ ನಾವು 11 ಜನ ಏನಿದ್ದೀವಿ
ನಾವು ರಫೀಕ್ ಸಾಬ್ ಹಿಂದೇನೆ ಅವ್ರ ಹಿಂದೇನೆ ಅವ್ರ ಜೊತೆಗೆ ಹೋಗಿ ಕ್ಯಾನ್ವಾಸ್ ಮಾಡಿ ಎಲೆಕ್ಷನ್ಗೆ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಸ್ಕೊಬೋದು ಜವಾಬ್ದಾರಿ ನಾವು 11 ಜನ ಮುಂದೆ ರಫೀಕ್ ಸಾಬ್ ಇರೋದು. ರಫೀಕ್ ಸಾಬ್ ರಫೀಕ್ ಸಾಬ್ ಯಾರೇ ತುಮಕೂರು ಟಿಕೆಟ್ ತರಲಿ, ಅಟಿಕಾಬು ತರಲಿ, ಯಕ್ಬಾಲಿ ತರಲಿ, ಅತೀಕ್ ತರಲಿ, ಯಾರೇ ತರಲಿ, ನಾವು ಅದಕ್ಕೆ ಬೇರೆ ಬೇರೆ ಮಾತೇ ಇಲ್ಲ. ನಮಗೇನು ಮುಂದೆಗಳು ಅವ್ರು ಇಬ್ಬರು ಇರ್ತಾರೆ, ನಾವು ಹಿಂದೆಗಳೇ 11 ಜನ ಸಿಪಾಯಿಗಳಿರ್ತೀವಿ. ಅವ್ರ ಜೊತೆ ಹೋಗಿ ಪಕ್ಷ ಕೆಲಸ ಮಾಡೋಕ್ಕೆ ನಾವೆಲ್ಲ 11 ಜನನು ರೆಡಿಯಾಗಿದ್ದೀವಿ. 11 ಜನನು ಅಷ್ಟೇ ಸರ್, ನಾವು 11 ಜನ ಏನು ಕಾರ್ಪೊರೇಟರ್ಗಳಿದ್ದೀವೋ, ಒಂದು ಸತಿ ಸಭೆ ಮಾಡಿದ್ವಿ. ಸಭೆ ಮಾಡಿ ಸುಜೀವಾಲಾಗೆ ಮತ್ತು ಸಲೀಂ ಅಹಮದ್ ಸಾಹೇಬ್ರಿಗೆ, ಪರಮೇಶ್ವರ್ ಸಾಹೇಬ್ರಿಗೆ, ಎಲ್ಲರಿಗೂ ಮೀಡಿಯಾದವ್ರಿಗೂ ಒಂದು ಲೆಟರ್ ಟೈಪ್ ಮಾಡಿಸಿದ್ವಿ. ನಮ್ಮ ಅಧ್ಯಕ್ಷರು ಲೆಟರ್ ಟೈಪ್ ಮಾಡ್ತೀವಿ, ಎಲ್ಲರೂ ಸಹಿ ಹಾಕೋರು. ಅದಕ್ಕೆ ನೀವು ಹೇಳ್ದಂಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿರೋದು ರಫೀಕ್ ಅಹಮದ್. ರಫೀಕ್ ಅಹಮದ್ ಏನು ಗೆದ್ದು 2013 ಒಳ್ಳೆ ಆಡಳಿತ ಕೊಟ್ಟವ್ರೆ, ಈ ಸ್ಮಾರ್ಟ್ ಸಿಟಿ ತಂದವ್ರೆ, ಎಲ್ಲ ನಮ್ಮ ಹಿರಿಯವ್ರು ಹೇಳಿದ್ರಲ್ಲ, ಈಗ ರಿಪೀಟ್ ಮಾಡೋದು ಬೇಡ. ಒಳ್ಳೆ ಯಾವುದೇ ಗೊಂದಲ ಇದ್ದಂಗೆ ಈ ಪಾರ್ಟಿ ಆ ಪಾರ್ಟಿ ಅಂತ ಏನು ಹೇಳಿಲ್ಲ. ನಗರ ಅಭಿವೃದ್ಧಿ ಮಾಡಬೇಕಿತ್ತು, ನಗರ ಅಭಿವೃದ್ಧಿ ಮಾಡಿದ್ರು. ಈ ಸ್ಮಾರ್ಟ್ ಸಿಟಿ ತಂದರು, ನಗರ ಏನು ಮುನ್ಸಿಪಾಲ್ಟಿ ಇತ್ತು ಮಹಾನಗರ ಪಾಲಿಕೆ ಅಂತ ಮಾಡಿದ್ರು. ಯಾವುದೇ ತೆರೆದು ನಾವು ಭೇದ ಭಾವ ಮಾಡಿಲ್ಲ. ಇವಾಗ ಏನಂದರೆ ನಮ್ಮದು 70,000 65 70,000 ಮುಸ್ಲಿಮ್ಸ್ ಓಟ್ ಐತೆ, ಅದಕ್ಕೆ ಅಷ್ಟು ಓಟ್ ತೊಗೊಂಡು ಕೆಪಾಸಿಟಿ ಐತೆ ಅಂದರೆ ಅದು ಬರೀ ರಫೀಕ್ ಅಹಮದ್ ಮಾತ್ರ, ಇನ್ಯಾವುದೇ ಶಾಸಕ ಯಾವುದೇ ಕ್ಯಾಂಡಿಡೇಟ್ಗೆ ಇಲ್ಲ. ಅದಕ್ಕೆ ನಾವು ಭದ್ರ ಇದ್ದೀವಿ. ಆಮೇಲೆ ನೀವು ಹೇಳಿದ್ರಿ ಕೆಲವು ಕಾರ್ಪೊರೇಟರ್ಗಳು ಇದಕ್ಕೆ ಹೋಗಿದ್ದಾರೆ ಅಂತ, ಯಾರ ಹತ್ರ? ಅಟಿಕಾ ಬಾಬು ಹತ್ರ ಹೋಗಿರ್ಬೇಕು. ಒಂದಿಬ್ರು 11 ಜನ ಇದ್ದೀವಿ, ಅದ್ರಲ್ಲಿ ಒಬ್ರು ಹೋಗಿರ್ಬೇಕು. ಶಂಶಯ ಪಡೋದೇನು ಇಲ್ಲ, ಏನೋ ಹೋಗಿರ್ಬೇಕು. ಅವ್ನ ಫೋಟೋ ಹಿಡಿಯೋದು ಮೊದಲು ಏನು ಮಾಡ್ತಾರೆ, ನಮ್ಮಲ್ಲಿ ಮುಚ್ಚಿಕೊಡ್ಬೇಕು, ಕೈ ಏನೇ ಕೊಟ್ರು ಮುಚ್ಚಿಕೊಡ್ಬೇಕು. ಅವನಿಲ್ಲ, ಹಿಂಗೆ ತೋರಿಸ್ ಫೋಟೋ ಹಿಡ್ಕೊಂಡು ಕೊಡ್ತಾನೆ ಒಬ್ರು. ಅದು ನಮ್ಮ ಮರ್ಯಾದೆ ತೆಗ್ದಂಗೆ, ಏನೋ ಕಷ್ಟ ಹೇಳ್ಕೊಂಡು ಬಂದರೆ ನಾನು ಫೋಟೋ ಹಿಡ್ಕೊಂಡು ಅವ್ನಿಗೆ ದುಡ್ಡು ಕೊಟ್ಟಾಕ್ಬಿಟ್ರೆ ದೇವ್ರೇ ಕೊಡ್ತಾ ಇರೋದು. ಇಷ್ಟೊಂದು ನಾವು ಉಪಯೋಗಿಸ್ಕೊಳ್ತಾ ಇದೀವಪ್ಪ, ತೋರಿಸ್ಕೊಡ್ತಾನ ದೇವರು. ಮನುಷ್ಯನಿಗೂ ಅದೇ ಹೇಳಿರೋದು, ತೋರಿಸ್ಕೊಂಡು ಕೊಡಬೇಡ, ಮುಚ್ಕೊಂಡು ಕೊಡಪ್ಪ, ನಾನು ಹೆಂಗೆ ಕೊಡ್ತಾ ಇದ್ದೀನಿ ನಿನಗೆ, ಯಾರಿಗೂ ಗೊತ್ತಾದಂಗೆ ನೀನು ಹಂಗೆ ಕೊಡು ಅಂತ ಹೇಳಿರೋದು. ಇವ್ನು ಫೋಟೋ ಹಿಡ್ದಾಕ್ಬಿಟ್ರೆ ಯಾರೋ ಕಾರ್ಪೆಟ್ರು ಹೋದ್ರು ಕರೆದ್ನೇನೋ ಹೋಗಿದ್ದಾರೆ, ಅಷ್ಟಕ್ಕೆ ಅವ್ನು ಫೋಟೋ ಹಿಡ್ದಾಕ್ಬಿಟ್ರೆ ಕಾರ್ಪೆಟ್ರು ಹೊರಟೋಗ್ಬಿಡ್ತಾರೆ. ನಾವೇನು 11 ಜನ ಇದ್ದೀವೋ ರಫೀಕ್ ಅಹಮದ್ ಪರವಾಗಿ ಇರೋದು ನಾವು. ರಫೀಕ್ ಸಾಹೇಬ್ ಎಜುಕೇಟೆಡ್ ಇದ್ದಾರೆ ಇದ್ದಾರೆ ಇವ್ರ ಕೈ ಯಾರಾದರೂ ಕಾಂಗ್ರೆಸ್ನ ಯಾರು ಕೊಟ್ಟರು ನಾವು ಸಪೋರ್ಟ್. ಬಟ್ ನನ್ನ ಫೇವ್ರೇಟ್ ಪರ್ಸನಲ್ ಫೇವ್ರೇಟ್ ರಫೀಕ್ ಸರ್ ಕೊಟ್ಟರೆ, ಕೊಟ್ಟಾದ್ಮೇಲೆ ನೋಡೋಣ, ಕೊಟ್ಟಾದ್ಮೇಲೆ ಪಾರ್ಟಿಗೆ ಮಾಡಲೇಬೇಕಲ್ಲ ಸರ್. ನಾವು ಫಸ್ಟಿಂದ ಅಟಿಕಾ ಬಾಬು ವಿರೋಧ ಪರ ಅನ್ನೋದೇನಿಲ್ಲ. ಯಾಕಂದ್ರೆ ಅಟಿಕಾ ಬಾಬು ತುಮಕೂರು ನಗರಕ್ಕೆ ಬಂದಾಗ ಅವ್ರು ಬಂದಿದ್ದು ಜೆ ಡಿ ಎಸ್ ಪಕ್ಷದಿಂದ, ಅವ್ರು ಈಗಲೂ ಜೆ ಡಿ ಎಸ್ ಪಕ್ಷದ ಸದಸ್ಯತ್ವ ಅವ್ರಿಗೈತೆ. ಅವ್ರು ನಮ್ಮ ಪಾರ್ಟಿಗೆ ದುಡ್ಡು ಕಟ್ಟಿರ್ಬೋದು ಅಷ್ಟೇ, 2 ಲಕ್ಷ ಚಿಲ್ಲರೆ. ಅವ್ರು ನಮ್ಮ ಪಾರ್ಟಿ ಸದಸ್ಯತ್ವ ಅಲ್ಲ, ಈಸ್ ನಾಟ್ ಅವರ್ ಪಾರ್ಟಿ. ಅವ್ರೇನು ನಮ್ಮ ಪಾರ್ಟಿ ಬ್ಯಾನರ್ಗಳು ಹಾಕಿರ್ಬೋದು, ಫೋಟೋಗಳು ಹಾಕಿರ್ಬಿಟ್ರೆ ಕೇವಲ ಬ್ಯಾನರು ಬಂಟಿಂಗ್ಸು ಇಷ್ಟರಲ್ಲೇ ತುಮಕೂರು ನಗರದ ರಾಜಕಾರಣ ಆಗಲ್ಲ. ತುಮಕೂರು ನಗರದ ಜನ ಪ್ರಜ್ಞಾವಂತರಿದ್ದಾರೆ, ಪ್ರಜ್ಞಾವಂತ ಮತದಾರರಿದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಇಂಥ ಬರೇ ಶೋಗಳಿಗೆಲ್ಲ ಮಾನ್ಯತೆ ಕೊಟ್ಟು ಚುನಾವಣೆಗಳು ಮಾಡೋಕ್ಕಾಗಲ್ಲ. ಆಮೇಲೆ ನಮ್ಮ ಮೂಲ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ತರಬೇಕು, ಒಂದೊಂದು ಸೀಟು ಮುಖ್ಯ ಇದೆ. ನಾವು ತುಮಕೂರು ನಗರನ ಗೆಲ್ಸ್ಕೊಳಕ್ಕೆ ಚುನಾವಣೆ ಮಾಡಬೇಕು. ಸುಮ್ಮನೆ ಯಾರೋ ಬರ್ತಾರೆ, ಯಾರೋ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರೋರು ಬರ್ತಾರೆ, ಅವ್ರು ಕರ್ಕೊಂಬಂದು ನಾವು ಚುನಾವಣೆ ಮಾಡೋಣ ಅಂತಕ್ಕಂಥ ಮನಸ್ಥಿತಿಯಲ್ಲಿ ನಾವು ಇಲ್ಲ, ತುಮಕೂರು ಜನನೂ ಇಲ್ಲ. ಎಲ್ಲ ಒಂದು ಕಡೆ ತುಮಕೂರು ನಗರದಲ್ಲಿ ಪ್ರಜ್ಞಾವಂತರು ಒಬ್ಬ ಒಳ್ಳೆ ಮನುಷ್ಯ ಅವಶ್ಯಕತೆ ಇದೆ. ತುಮಕೂರು ಜನಗಳು ಸಹ ಇವತ್ತು ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ವಾತಾವರಣ ಇಡೀ ರಾಜ್ಯದಲ್ಲೂ ಇದೆ, ತುಮಕೂರಲ್ಲೂ ಇದೆ. ಆದ್ದರಿಂದ ನಾವೇನು ಅಂದರೆ ಮಾಜಿ MLA ಇದ್ದಾರೆ, 2 ಸಲ ಸೋತಿದ್ದಾರೆ, 1 ಸಲ ಗೆದ್ದಿದ್ದಾರೆ, ಗೆದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಹತ್ತತ್ರ 900 ರೂಪಾಯಿ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಅವರು ಕೊಟ್ಟರೆ ಸೂಕ್ತವಾಗಿ ಅವರು, ಆಮೇಲೆ ಇಡೀ 35 ವಾರ್ಡಿನ ಜನಗಳ ನಾಡಿ ಮಾಡ್ತಾ ಗೊತ್ತಿದೆ. ಚುನಾವಣೆ ಈಸಿ ಆಗ್ತದೆ, ನಮ್ಮ ಪಾರ್ಟಿಗೂ ಒಂದು ಟಿಕೆಟ್ ಬರ್ತದೆ, ಒಂದು ಸೀಟ್ ಗೆಲ್ಸ್ತಕ್ಕಂಥ ವಾತಾವರಣ ಇದೆ ಅನ್ನೋ ಮನಸ್ಥಿತಿಲಿ ಅಷ್ಟು ಬಿಟ್ಟರೆ ಅವ್ರು ವಿರೋಧ ಮಾಡಬೇಕು. ಈಗ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಆಸೆ ಇರ್ತದೆ, ನನಗೂ ಆಸೆ ಇರ್ತದೆ, ನಿಮಗೂ ಆಸೆ ಇರ್ತದೆ. ಪ್ರಜಾಪ್ರಭುತ್ವ ಅವರು ಬಂದು ನಾವು ಕ್ಯಾಂಡಿಡೇಟ್ ಅಂತ ಹೇಳ್ಕೊಂತಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾಕೆ ತಿರುಗ್ತೀರಾ ಅಂತ ಹೇಳೋವಂಥ ಅವಶ್ಯಕತೆ ಏನಿಲ್ಲ. ಅವ್ರಿಂದ ಹೇಳಿದೆ ನೀವು ಅಮ್ಮ ದುಡ್ಡಲ್ಲಿ ಇರ್ಬೋದು, ನೀವು ದುಡ್ಡಿದ್ರೆ ಚಿನ್ನ ತೊಗೊಂಡು ನೀವು ಬೇಕಾದ್ರೆ ಸ್ಟಾಕ್ ಮಾಡ್ಕೊಬೋದು, ಜನದ ನಮ್ಮ ಮನಸ್ಸನ್ನು ಕೊಂಡ್ಕೊಳಕ್ಕಾಗಲ್ಲ ನೀವು ಅಂತ ನಾನು ಹೇಳಿದ್ದೆ. ಅವ್ರು ಹೇಳಿದ್ರು ಏನಾಗೈತೆ ಅಂದರೆ ನಮ್ಮ ಮಾತನ್ನು ಅವ್ರು ಕೇಳಿಲ್ಲ. ಏ ನಾನು 100% ಹಂಗೆ ತೆಗೀಡ್ ಆಗುತ್ತೆ ಅಂತ ಅಟಿಕಾ ಬಾಬು ಹೇಳಿದ್ದು ನಿಜ. ನಾನಂತೂ ಅವ್ರು ಹೇಳಿದ ಮಾತಂತೂ ನಾನು ಇಲ್ಲ ಅಂತ 100% ನಮ್ಮ ತೋಟ ತವನು 2 ಸತಿ ಬಂದಾಗ ಅದು ಹೇಳಿದ್ದೀನಿ. ನಾನು ಹಂಗಾದ್ರೂ ನಾನು ಹೇಳಿದ್ರು ಅವ್ರಿಗೆ ಏನು ಮಾಡಿದ್ರು ಕೇಳಿಲ್ಲ. ನಿಮಗೆ ನೀವು ಸುಮ್ಮನೆ ಇದೆಲ್ಲ ಬಲಿ ಕುರಿ ಆಗ್ತಾಯಿದ್ದೀರಾ ನೀವು.
ಎಲ್ಲ ಯಾವ ಯಾವುದೋ ಒಂದು ಪಕ್ಷದಲ್ಲಿ ನಿಮಗೆ ಮೋಸ ಮಾಡಿದ್ರು ಇಲ್ಲಿ ನೋಡಿದ್ರೆ ಏಕಾಏಕಿ ನಿಂತಿದ್ದೀರ ಯಾಕೆ ಕಾಣಕ್ಕೂ ಇಲ್ಲಿ ಜನನೂ ಒಪ್ಪಲ್ಲ ಅನ್ನೋದಕ್ಕೆ ಅವರೆಲ್ಲ ನನಗೆ ಹೈಕಮಾಂಡಲ್ಲೆಲ್ಲ ನಾನು ಬೆಂಬಲ ಐತೆ ಅಂತ ಹೇಳಿ ಅವ್ರು ಹೇಳಿದರು ಅದು ಬಿಡಿ ನಾನು ಎಷ್ಟು ಹೇಳಿದೆ ನಾನು ಯಾಕಂದರೆ ರಾಜಕಾರಣ 35 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಅವ್ರು ಹೇಳಿದ್ರು ನಮ್ಮ ಮಾತು ನಂಬಿದ ಮೇಲೆ ಈಗ ನಾವೇನು ನಮ್ಗೆ ಹೇಳೋಕ್ಕಾಗಲ್ಲ ಆಯ್ತಪ್ಪ ಹೋಗಪ್ಪ ಅಂತ ಹೇಳಿ ನಮ್ಮದು ಬೆಂಬಲ ಕಾಂಗ್ರೆಸ್ ಪಾರ್ಟಿಯಿಂದ ನಾವು ಯಾವತ್ತೂ ಅಷ್ಟೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರಿಗೆ ಬಿ ಫಾರ್ಮ್ ಕೊಡ್ತಾರೋ ಅವ್ರಿಗೆ ನಾವು ಬೆಂಬಲ ಕೊಟ್ಟೆ ಕೊಡ್ತೀವಿ ಯಾವ ಕಾರಣಕ್ಕೂ ಪಾರ್ಟಿಗೆ ಅಂತೂ ನಾವು ಇಂಥದ್ದು ಯಾರಿಗೂ ಮೋಸವನ್ನು ಮಾಡಿಲ್ಲ ಇನ್ನು ಮುಂದೆ ನಾವು ಎಷ್ಟು ಯಾರು ಕಾಂಗ್ರೆಸ್ನ ಕೊಡ್ತಾರೋ ಬಿ ಫಾರ್ಮ್ ಮಾಡ್ತೀವಿ.